ಮಂಗಳೂರಿನ ಸುರತ್ಕಲ್ ಟೋಲ್ಗೇಟ್ ವಿವಾದ ಇನ್ನೂ ಕೂಡ ಮುಗಿದಿಲ್ಲ. ಟೋಲ್ಗೇಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ತೆರವುಗೊಳಿಸೋ ತನಕ ಅನಿರ್ದಿಷ್ಟ ರಾತ್ರಿ ಹಗಲು ಧರಣಿಗೆ ಟೋಲ್ಗೇಟ್ನ ವಿರೋಧಿ ಹೋರಾಟ ಸಮಿತಿ ಮುಂದಾಗಿದೆ. ಜಿಲ್ಲಾಡಳಿತದ ಮನವಿಗೂ ಸ್ಪಂದಿಸದೆ ಹೋರಾಟ ಸಮಿತಿ ಸೆಕ್ಷನ್ ನಡುವೆಯೂ ಕೂಡ ಇವತ್ತಿನಿಂದ ಧರಣಿಯನ್ನ ಆರಂಭಿಸಿದೆ. ಮುಗಿಯದ ಸುರತ್ಕಲ್ ಟೋಲ್ಗೇಟ್ ಕಿರಿಕಿರಿ, ಹೋರಾಟ ಸಮಿತಿಯಿಂದ ಅನಿರ್ದಿಷ್ಟಾವಧಿ ಧರಣಿ. ಅಕ್ಟೋಬರ್ 18ರಂದು ಮಂಗಳೂರಿನ ಸುರತ್ಕಲ್ ಟೋಲ್ಗೇಟ್ ಬಳಿ ಭಾರೀ ಹೈಡ್ರಾಮವೇ ನಡೆದಿತ್ತು. ಸುರತ್ಕಲ್ ಟೋಲ್ಗೇಟ್ ಅಕ್ರಮ ಎಂದು ಟೋಲ್ಗೇಟ್ ವಿರೋಧಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ನಡೆದ ಹೋರಾಟ ಉಗ್ರ ಸ್ವರೂಪಕ್ಕೆ ತಿರುಗಿತ್ತು. ಪೊಲೀಸರು ಹಾಕಿದ್ದ ತಡೆಬೇಲಿಯನ್ನು ಮುರಿದು ಟೋಲ್ಗೇಟ್ನತ್ತ ನುಗ್ಗಿದ ಹೋರಾಟಗಾರರು ಭಾರೀ ಹೈಡ್ರಾಮಾ ಮಾಡಿದ್ರು. ಬಳಿಕ ಪೊಲೀಸರು ನೂರಾರು ಹೋರಾಟಗಾರರನ್ನು ಬಂಧಿಸಿ ಬಿಡುಗಡೆಗೊಳಿಸಿದ್ರು. ಬಳಿಕ ಟೋಲ್ಗೇಟ್ ಅನ್ನು ನವೆಂಬರ್ 7ರೊಳಗಾಗಿ ಸ್ಥಗಿತಗೊಳಿಸೋದಾಗಿ ಜಿಲ್ಲಾಡಳಿತ ಭರವಸೆ ನೀಡಿದೆ. ಇಂತಹ ದಿನಾಂಕಗಳು ಕಳೆದ 6 ವರ್ಷದಿಂದ ನೀಡುತ್ತಲೇ ಇದ್ದಾರೆ. ಇದರ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೋರಾಟಗಾರರ ಸಮಿತಿ ಇಂದಿನಿಂದ ಟೋಲ್ಗೇಟ್ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದೆ. ಲಾಸ್ಟ್ ನಾವು ಟೋಲ್ಗೇಟ್ ತೆರವು ಕಾರ್ಯಾಚರಣೆ ಅಂತ ಹೇಳಿ ಮುತ್ತಿಗೆ ಹಾಕಿದಾಗ ಅದರ ಹಿಂದಿನ ದಿವಸ ನಳಿನ್ ಕುಮಾರ್ ಕಟೀಲ್ ಅವರು 20 ದಿವಸ ಕಾಲಾವಧಿ ಕೊಡಿ ಅಂತ ಹೇಳಿ ಕೈ ಮುಗಿದಿದ್ರು. ನಾವು ಮುಚ್ಚಿಬಿಡ್ತೀವಿ ಅಂತ ಹೇಳಿ ಆ 20 ದಿನಕ್ಕೆ ನವೆಂಬರ್ 7ಕ್ಕೆ ಆ ಗಡಿ ಮುಕ್ತಾಯ ಆಗ್ತದೆ. ನವೆಂಬರ್ 7ಕ್ಕೆ ನಾವು ಅಲ್ಲಿಯವರೆಗೂ ಕೂಡ ಶಾಂತಿಯುತವಾಗಿ ಹಗಲು ರಾತ್ರಿ ಕೂರ್ತೀವಿ. ಅವರ ಮಾತಿಗೆ ಅವರು ತಪ್ಪಿದ್ರೆ ಹೋರಾಟ ಇನ್ನಷ್ಟು ತೀವ್ರಗೊಳಿಸ್ತದೆ. ಆವಾಗ ಯಾವ ರೀತಿ ಹೋರಾಟ ನಡೆಯುತ್ತೆ ಅನ್ನುವಂಥದ್ದು ನಾವು ನಿರ್ಧರಿಸ್ತೀವಿ. ಒಟ್ಟು ಟೋಲ್ಗೇಟ್ ತೆರವು ಆಗುವವರೆಗೂ ಕೂಡ ನಮ್ಮ ಈ ಅನಿರ್ದಿಷ್ಟಾವಧಿ ಹೋರಾಟ ಮುಂದುವರಿತದೆ. ಮಾತ್ರ ಬೇರೆ ಬೇರೆ ಸ್ವರೂಪಗಳನ್ನು ಇದು ಪಡಿಬಹುದು. ಒಟ್ಟು ನವೆಂಬರ್ 7ರವರೆಗೆ ಇದೇ ರೀತಿ ನಡೀತದೆ, ಹಗಲು ರಾತ್ರಿ ಧರಣಿ ನಡೀತದೆ. ಇಂದು ಧರಣಿ ಆರಂಭಗೊಂಡಿದ್ದು ಜಿಲ್ಲಾಡಳಿತ ಸಂಸದರು ಹೇಳಿದಂತೆ ನವೆಂಬರ್ 7ಕ್ಕೆ ಮತ್ತೆ 9 ದಿನಗಳು ಇದೆ. ಈ ದಿನದ ಮೇಲಾದರೂ ಟೋಲ್ಗೇಟ್ಗಳನ್ನು ಮುಚ್ಚುವ ಕೆಲಸ ಜಿಲ್ಲಾಡಳಿತ ಮಾಡಲಿ, ಇಲ್ಲದೇ ಇದ್ದಲ್ಲಿ ಟೋಲ್ಗೇಟ್ ಸ್ಥಗಿತಗೊಳ್ಳುವವರೆಗೂ ಅನಿರ್ದಿಷ್ಟಾವಧಿ ಧರಣಿಯನ್ನು ಮುಂದುವರಿಸುತ್ತೇವೆ. ಶಾಂತಿಯುತ ಧರಣಿ ನಡೆಸಲು ಅನುಮತಿ ಪಡೆದಿದ್ದರೂ ಪೊಲೀಸ್ ಪ್ರಭಾವ ಬಳಸಿ ಟೋಲ್ಗೇಟ್ನ ಸುತ್ತ 200 ಮೀಟರ್ ವ್ಯಾಪ್ತಿಯಲ್ಲಿ 144 ನಿಷೇಧಾಜ್ಞೆ ಹಾಕಿ ಧರಣಿಯನ್ನು ಹತ್ತಿಕ್ಕುವ ಪ್ರಯತ್ನ ಜಿಲ್ಲಾಡಳಿತ ಮಾಡಿದೆ ಎಂದು ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಟೋಲ್ಗೇಟ್ ರಸ್ತೆ ಮಾಡಿದ್ದು ಕೇಂದ್ರ ಸರ್ಕಾರದ ಪೋರ್ಟಿನವರು, ಖಾಸಗಿ ಕಂಪನಿಯವರಲ್ಲ. ಹಾಗಾಗಿ ಕೇಂದ್ರ ಸರ್ಕಾರದ ದುಡ್ಡು, ಆ ದುಡ್ಡು ವಸೂಲಿ ಆಗಿದೆ. ಇನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ ಮಾತ್ರ ಇರುವುದು. ಇದನ್ನು ಲೋಕಸಭೆಯಲ್ಲೂ ಒಪ್ಪುತ್ತಾರೆ, ರಾಜ್ಯಸಭೆಯಲ್ಲೂ ಒಪ್ತಾರೆ, ನಮ್ಮ ವಿಧಾನ ಪರಿಷತ್ತಿನಲ್ಲೂ ಒಪ್ತಾರೆ. ಎಲ್ಲರೂ ಹೇಳ್ತಾರೆ ಇದು ಕಾನೂನುಬಾಹಿರವಾಗಿ ನಡೀತಾ ಉಂಟು, ನಾವು ತೆಗಿತೇವೆ ಅಂತ. ತೆಗೆಯುವುದು ಯಾವಾಗ ಅಂತ ಯಾರಿಗೂ ಗೊತ್ತಿಲ್ಲ, ಯಾಕೆ ತೆಗಿತಾ ಇಲ್ಲ ಅಂತಲೂ ಗೊತ್ತಿಲ್ಲ. ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ. ಇದು ಈ ದುಡ್ಡು ಅನೇಕ ಜನರಿಗೆ ಹಂಚಿಕೆ ಆಗ್ತಾ ಇದೆ. ಈ ಹಂಚಿಕೆ ಆಗ್ತಾ ಇರುವುದಕ್ಕೆ ಅವರ ಒತ್ತಡದಿಂದಾಗಿಯೇ ಟೋಲ್ಗೇಟ್ ಉಳಿದಿದೆ. ಇದನ್ನು ತೆಗೆಯುವ ತನಕ ನಮ್ಮ ಹೋರಾಟ ನಿರಂತರವಾಗಿ ನಡೀತದೆ. ಇಂದಿನಿಂದ ಆರಂಭಗೊಂಡ ಧರಣಿಯಲ್ಲಿ ಕಾಂಗ್ರೆಸ್ನ ನಾಯಕರು ಸೇರಿದಂತೆ ವಿವಿಧ ಪಕ್ಷ ಸಂಘಟನೆಯ ನಾಯಕರು ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಒಟ್ಟಿನಲ್ಲಿ ಟೋಲ್ಗೇಟ್ ವಿಚಾರದಲ್ಲಿ ಈ ಬಾರಿ ಹೋರಾಟ ಸಮಿತಿ ಕೊನೆಯ ಅಸ್ತ್ರವಾಗಿ ಧರಣಿಗೆ ಮುಂದಾಗಿದೆ. ಸುಖಪಾಲ್ ಪೊಳಲಿ, ಪಬ್ಲಿಕ್ ಟಿವಿ, ಮಂಗಳೂರು.